ಇವಾಗ ಬಿಸಿಲಿಗೆಲ್ಲ ತಲೆನೋವು, ತಲೆಭಾರ, ಹಾಗೆ ಸೈನಸೈಟಿಸ್, ಬಿಸಿಲಿಗೂ ಕೂಡ ಶೀತ ಆಗುತ್ತೆ, ಮೂಗಲ್ಲಿ ಸೋರುತ್ತೆ. ಸೊ ಅಂಥವ್ರಿಗೆ ಇದು ಟ್ರೈ ಮಾಡಿ. ಒಲೆಯಲ್ಲಿ ಕೆಂಡ ಇರುತ್ತಲ್ಲ, ಆ ಕೆಂಡಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕಿ ಅದರಲ್ಲಿ ಬರೋ ಹೊಗೆ ಸ್ಮೋಕ್ನ ತಗೊಳ್ತಾ ಬರಬೇಕು. ಸೊ ಅದರಿಂದಾಗಿ ತಲೆನೋವು, ತಲೆಭಾರ ಕಡಿಮೆ ಆಗುತ್ತೆ. ಸೊ ಕೆಂಡ ಇಲ್ಲದೆ ಇರೋರು ಒಲೆ ಮೇಲೆ, ಗ್ಯಾಸ್ ಮೇಲೆ ಹಂಚು ಇಟ್ಬಿಟ್ಟು ಆ ಹಂಚಿಗೆ 2 ಸ್ಪೂನ್ ಅರಿಶಿನ ಪುಡಿ ಹಾಕಿ ಅದರಿಂದ ಬರೋ ಸ್ಮೋಕ್ನ ತಗೊಂಡ್ರೆ ತಲೆನೋವು, ತಲೆಭಾರ, ಹಾಗೆ ಅಲರ್ಜಿ, ಪದೇ ಪದೇ ಸೀನ್ ಬರೋದು ಕೂಡ ಕಡಿಮೆ ಆಗುತ್ತೆ.